ಸ್ವಯಂ ಪಾಕ ಅಭಿಮಾನಿಗಳಿಗೆ ಸ್ವಯಂ ಪಾಕದ ಮನೆ ಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಹೋಮ್ ರೆಮಿಡಿ ಒಣಕೆಮ್ಮು ಅಥವಾ ಈ ಡ್ರೈ ಕಾಫ್ ಅನ್ನ ಹೇಗೆ ಕಮ್ಮಿ ಮಾಡಬಹುದು ಅನ್ನೋದು. ನಾನೀಗ ಹೇಳ್ತಿರೋ 2 ಮನೆ ಮದ್ದುಗಳು ಕೂಡ ನಮ್ಮನೇನಲ್ಲೇ ಟೆಸ್ಟ್ ಮಾಡಿರೋದು. ಯಾಕೆಂದ್ರೆ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಡ್ರೈ ಕಾಫ್ ಬರ್ತಾ ಇತ್ತು. ಸಿಕ್ಕಾಪಟ್ಟೆ ಅಂದ್ರೆ ತಿಂಗಳಗಟ್ಟಲೆ ಒದ್ದಾಡೋಳು. ಈಗ ತೋರಿಸ್ತಾ ಇರುವಂತ 2 ರೆಮಿಡಿನು ಬಹಳನೇ ಹೆಲ್ಪ್ ಆಗಿದೆ. ಮಾಡೋದು ಬಹಳ ಸುಲಭ ಮತ್ತೆ ತುಂಬಾನೇ ರಿಲೀಫ್ ಕೊಡುತ್ತೆ. ಇವತ್ತಿನ ರೆಮಿಡಿ ನಾವು ಕೆಮ್ಮಿ ಎದೆ ಮೂಳೆ ಎಲ್ಲ ನೋವು ಬಂದಿರುತ್ತಲ್ಲ ಅದಕ್ಕೂ ಕೂಡ ರಿಲೀಫ್ ಕೊಡುತ್ತೆ. ಈ ದ್ರಾಕ್ಷಿ ಹಾಲನ್ನು ಮಾಡೋದಕ್ಕೆ ಒಂದು ಪಾತ್ರೆಗೆ ಅರ್ಧ ಕಪ್ನಷ್ಟು ನೀರು ಹಾಕೊಂಡ್ಬಿಟ್ಟು ಈ ಒಣದ್ರಾಕ್ಷಿ ಇರುತ್ತಲ್ಲ ಒಂದು 10-15ರಷ್ಟು ಒಣದ್ರಾಕ್ಷಿನ ನೀರಿಗೆ ಹಾಕಿ ಚೆನ್ನಾಗಿ ಮೀಡಿಯಂ ಉರಿನಲ್ಲಿ ಅಥವಾ ಮೀಡಿಯಂ ಲೋ ಉರಿನಲ್ಲಿ ಚೆನ್ನಾಗಿ ಕುದಿಸಿ ಇದನ್ನು ಒಂದು ತಟ್ಟೆನ ಮುಕ್ಕಾಲು ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ದ್ರಾಕ್ಷಿನ ಬೇಯಕ್ಕೆ ಬಿಡಿ. ನೀರು ಅರ್ಧ ಲೋಟದಿಂದ ಇವಾಗ 1/4 ಲೋಟಕ್ಕೆ ಇಳಿದಿದೆ ಮತ್ತು ದ್ರಾಕ್ಷಿ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ಆಫ್ ಮಾಡಿಬಿಟ್ಟು ದ್ರಾಕ್ಷಿ ಸಮೇತ ನೀರನ್ನು ಒಂದು ಲೋಟಕ್ಕೆ ತೆಕ್ಕೊಳ್ಳಿ. ಈಗ ಅದೇ ಪಾತ್ರೆಗೆ ಒಂದು ಅರ್ಧ ಲೋಟ ಹಾಲನ್ನ ನೀವು ಚೆನ್ನಾಗಿ ಬಿಸಿ ಮಾಡಬೇಕು. ರಾತ್ರಿ ಮಲಗಕ್ಕೆ ಮುಂಚೆ ಈ ಲೋಟದಲ್ಲಿ 1 ಲೋಟ ದ್ರಾಕ್ಷಿ ಹಾಲು ಕೊಡ್ತೀವಿ ಅಂದರೆ ಸುಮಾರು ಒಂದು 1/4 ಲೋಟನೋ ಅರ್ಧ ಲೋಟನೋ ಹಾಲನ್ನು ಪಾತ್ರೆಗೆ ಹಾಕಿ ಬಿಸಿ ಮಾಡಿ. ನೀವು ದ್ರಾಕ್ಷಿ ಬೆಂದಿರೋ ನೀರಿಗೆನೆ ಹಾಲನ್ನು ಹಾಕಿಬಿಟ್ರೆ ಕೆಲವು ಸಲ ಒಡೆದು ಹೋಗುತ್ತೆ ಹಾಲು. ಅದರಿಂದ ಹಾಲನ್ನು ಬಿಸಿ ಮಾಡ್ಕೊಂಡ್ಮೇಲೆ ಈ ದ್ರಾಕ್ಷಿ ನೀರನ್ನು ಅದಕ್ಕೆ ಹಾಕೋಣ. ಈ ದ್ರಾಕ್ಷಿ ಹಾಲಿಗೆ ನೀವು ಸಕ್ಕರೆ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಈ ಕೆಂಪು ಕಲ್ಲು ಸಕ್ಕರೆ ಸಿಕ್ಕತ್ತಲ್ಲ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಂಪು ಕಲ್ಲು ಸಕ್ಕರೆ ಹಾಕಿದ್ರೆ ಭಾಳ ಹಿತವಾಗಿರುತ್ತೆ ಮತ್ತು ಎಫೆಕ್ಟಿವ್ ಆಗಿರುತ್ತೆ. ಇಲ್ಲ ಅಂತಂದರೆ ನೀವು ಮಾಮೂಲಿ ಸಕ್ಕರೆ ಕೂಡ ಹಾಕ್ಕೋಬೋದು. ಈಗ ಈ ದ್ರಾಕ್ಷಿಗಳನ್ನು ಒಂದು ಪುಟ್ಟ ಬಟ್ಲಿಗೆ ತಗೊಂಡ್ಬಿಟ್ಟು ದ್ರಾಕ್ಷಿನ ಚೆನ್ನಾಗಿ ಕಿವುಚಬೇಕು. ಇದು ಸ್ವಲ್ಪ ಆರ್ದಂಗಿದೆ. ಇವಾಗ ತುಂಬ ಬಿಸಿನಲ್ಲಿ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಕೈನಲ್ಲಿ ಕಿವುಚಿದ್ರೇ ಒಳ್ಳೆಯದು. ಹಾಗೆ ಕಿವುಚಿ ಇದನ್ನು ರಸ ತೊಗೊಂಡ್ಮೇಲೆ ನೀವು ಆ್ಯಕ್ಚುಲಾಗಿ ಇದನ್ನು ಹಾಕ್ಬಿಟ್ಟು ಜೊತೆಗೇ ತಿನ್ಬೋದು. ಆದರೆ ನೀವು ಮಕ್ಳಿಗೆ ಕೊಡಬೇಕಾದ್ರೆ ಇದನ್ನು ಸೋಸ್ಕೊಂಡು ಬರೀ ರಸ ಮಾತ್ರ ನಾವು ಚೆನ್ನಾಗಿ ಕಿವುಚಿರ್ತೀವಲ್ಲ ಆ ರಸ ಮಾತ್ರ ವಾಪಸ್ ಹಾಕಿ ಇದನ್ನು ಚೆನ್ನಾಗಿ ಕಿವುಚಿ ಚೆನ್ನಾಗಿ ರಸ ಪೂರ್ತಿ ತೆಕ್ಕೊಂಡಿರಿ. ನೀವು ದೊಡ್ಡವ್ರು ಕುಡಿಬೇಕಾದ್ರೆ ಈ ದ್ರಾಕ್ಷಿದು ಚೂರುಗಳನ್ನು ಕೂಡ ಹಾಕೋಬೋದು ಬೇಕಾದರೆ, ಇಲ್ಲ ಅಂತಂದರೆ ಇದನ್ನು ತೆಗೆದಿಡ್ಬೋದು. ಲೋಟಕ್ಕೆ ಈ ದ್ರಾಕ್ಷಿ ನೀರು ಮತ್ತು ಅದಕ್ಕೆ ತಕ್ಕಷ್ಟು ಹಾಲು, ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಅಥವಾ ಈ ಕೆಂಪು ಕಲ್ಲು ಸಕ್ಕರೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ನಿಮಗೆ ಹಿತವಾಗಿರುತ್ತೋ ಅಷ್ಟು ಬಿಸಿಯಾಗಿ ಮಾಡಿಕೊಂಡು ಮಲ್ಗೋಕ್ಕೆ ಮುಂಚೆ ಇದನ್ನು ಸುಮಾರು 1 ವಾರ ಅಥವಾ 10 ದಿವಸ ದಿನ ರಾತ್ರಿ ಕುಡೀರಿ. ಅಷ್ಟರ ಶಕ್ತಿನೂ ಬಂದಂಗೆ ಆಗುತ್ತೆ, ಒಣಕೆಮ್ಮು ಕಮ್ಮಿ ಆಗುತ್ತೆ. ಜೊತೆಗೆ ನಿಮಗೆ ಕೆಮ್ಮಿ ಎದೆ ಮೂಳೆ ಎಲ್ಲ ನೋವು ಬಂದಿರುತ್ತಲ್ಲ ಅದನ್ನು ಕೂಡ ಆರಾಮಾಗತ್ತೆ. ಇನ್ನೊಂದು ರೆಮಿಡಿಗೆ ನಾವು ಜೀರಿಗೆ ಹುರ್ಕೋಬೇಕು. ಅದಕ್ಕೆ ಒಂದು ಕಬ್ಬಿಣದ ಸೌಟನ್ನು ಬಿಸಿಗಿಡಿ, ಸ್ವಲ್ಪ ಚೆನ್ನಾಗೇ ಬಿಸಿ ಆಗಬೇಕು ನಾವು ಹುರಿಯೋಕ್ಕೆ ಮುಂಚೆ. ಸುಮಾರಾಗಿ ನೀವು ಇದನ್ನು ಮಾಡಿ ಇಟ್ಕೊಂಡಿರ್ಬೋದು ಪುಡಿನ, ಅಂದರೆ ತುಂಬ ಮಾಡಬೇಡಿ, 1-2-3 ದಿನಕ್ಕಾಗುವಷ್ಟು ಮಾಡಿ ಇಟ್ಕೋಬೋದು. ಸೊ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಬಿಸಿ ಮಾಡ್ತೀನಿ. ಇದನ್ನು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಓವರ್ ಕೆಂಪಾಗುವಷ್ಟೇ ಹುರಿಬೇಕು. ಕೆಂಪಾಗುವಷ್ಟು ಅಂದರೆ ಆಲ್ಮೋಸ್ಟ್ ಕಪ್ಪಾಗುವಷ್ಟು ಹುರಿಬೇಕು. ಈ ಹುರಿದಿರುವಂಥ ಜೀರಿಗೆನ ಒಂದು ಕುಟಾಣಿಗೆ ಹಾಕ್ಕೊಂಡು ಇದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಮಿಕ್ಸರ್ಗೂ ಹಾಕೋಬೋದು. ಸ್ವಲ್ಪ ಇದು ಬಿಸಿಯಾಗಿದ್ದಾಗಲೇ ನೀವು ಈ ಥರ ಕುಟ್ಕೊಂಡ್ಬಿಟ್ರೆ ಈ ಥರ ಸಣ್ಣದಾಗಿ ಕುಟ್ಕೊಂಡ್ಮೇಲೆ ಇದನ್ನು ನೀವು ಕುಟಾಣಿ ಡಬ್ಬಕ್ಕೆ ಹಾಕಿ ತೆಗೆದಿಟ್ಕೊಳ್ಳಿ. ಈ ಸೈಜಿನ ಲೋಟದಷ್ಟು ನೀರನ್ನು ಇದರಲ್ಲಿ ಒಂದು ಅರ್ಧದಿಂದ 1/4 ಕುಡಿಬೇಕು. ನಿಮ್ಗೆ ಎಷ್ಟಾಗತ್ತೋ ಅಷ್ಟು ಕುಡೀರಿ. ಅಟ್ಲೀಸ್ಟ್ ಅರ್ಧನಾದ್ರೂ ಇದರಲ್ಲಿ ಒಂದೊಂದು ಸಲ ಕುಡೀರಿ. ನೀವು ಎಷ್ಟು ಕುಡಿತೀರೋ ಅಷ್ಟು ನೀರನ್ನು ಮಾತ್ರ ಚೆನ್ನಾಗಿ ಕುದಿಸ್ಬೇಕು. ಈಗ ನೀರನ್ನು ಕುದಿಯೋಕೆ ಇಟ್ಟಿದ್ದೀನಿ. ಸೊ ಇದರಲ್ಲಿ 1 ಲೋಟ ನೀರಿಗೆ 1/4 ಟೀ ಸ್ಪೂನಷ್ಟು ಈ ಪುಡಿನ ಹಾಕ್ಕೊಳ್ಳಿ. ಈ ಔಷಧ ಎಫೆಕ್ಟಿವ್ ಆಗಿರಬೇಕು. ಈ ರೆಮಿಡಿ ಅಂದರೆ ಕರಿಬೆಲ್ಲನೇ ಆಗಬೇಕು. ನೀವು ಆದಷ್ಟು ಕರಿಬೆಲ್ಲ ತಂದು ಅದನ್ನು ಹಾಕಿ ಕುಡಿಯೋದೇ ಒಳ್ಳೆಯದು. ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಿಹಿ ಹಾಕ್ಕೊಂಡು, ಮತ್ತು ಬೆಲ್ಲ ಹಾಕಲೇಬೇಕು, ಬೆಲ್ಲ ಸ್ಕಿಪ್ ಮಾಡೋಕ್ಕಾಗಲ್ಲ. ಇದಕ್ಕೆ ನೀವು ಚೆನ್ನಾಗಿ ಕುದೀತಾ ಇರುವಂಥ ನೀರನ್ನು ಈ ಪುಡಿಗೆ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಮಾಡ್ಕೊಂಡ್ಮೇಲೆ 1.5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನೀವು ಈ ಥರ ಸ್ಪೂನ್ನಲ್ಲಿ
ಇದನ್ನು ಸೋಸ್ಬಿಟ್ಟು ಕುಡಿಸಿ. ಒಂದು 2 ಸ್ಪೂನ್ ಬಿಸಿಯಾಗಿ ಅವಾಗ ಕುಡಿಸ್ತಾ ಇರಿ. ದೊಡ್ಡವ್ರಿಗಾದರೆ ಅಂದರೆ ಇವನ್ 6-7 ವರ್ಷ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ನೀವು ಇಷ್ಟೇ ಕ್ವಾಂಟಿಟಿ ಕುಡಿಸ್ಬೋದು. ಇದನ್ನು ಏನಂದರೆ ಮಿನಿಮಮ್ 2 ಸಲ ಕುಡಿ, ಇಲ್ಲ ಅಂತಂದರೆ 3-4 ಸಲ ದಿನದಲ್ಲಿ ಆರಾಮಾಗಿ ಇದನ್ನು ಕುಡಿಬೋದು. ಇದು ಬಹಳನೇ ಹೆಲ್ಪ್ ಆಗುತ್ತೆ. ಇದು ಟೆಸ್ಟೆಡ್ ಹೋಮ್ ರೆಮಿಡಿ ಇದು. ಇದನ್ನು ಕೂಡ ನೀವು ಬಿಸಿಯಾಗಿ ಕುಡಿಬೇಕು, ಆರಿದ ಮೇಲೆ ಕುಡಿದ್ರೆ ಉಪಯೋಗ ಇಲ್ಲ. ಈಗ ನಾವು ಮಾಡಿರೋದು 2 ರೆಮಿಡಿಗಳು, ಒಂದು ದ್ರಾಕ್ಷಿ ಹಾಲು, ಇನ್ನೊಂದು ಜೀರಿಗೆ ನೀರು. ಈ ಜೀರಿಗೆ ನೀರನ್ನು ನೀವು ಬೆಳಗ್ಗಿಂದ ರಾತ್ರಿವರೆಗೆ ಒಂದು 3-4 ಸಲ ಬಿಸಿಯಾಗಿ ಕುಡೀರಿ. ಈ ದ್ರಾಕ್ಷಿ ಹಾಲನ್ನು ಮಲಗಕ್ಕೆ ಮುಂಚೆ ನೀವು ದಿನ ಕುಡಿಬೇಕು. ಸುಮಾರು ಒಂದು 10-15 ದಿವಸ ಕುಡಿದ್ರೆ ಒಳ್ಳೆಯದೇನೆ. ಯಾಕೆಂದರೆ ದ್ರಾಕ್ಷಿನಲ್ಲಿ ಐರನ್ ಮತ್ತು ಒಂದು ಶಕ್ತಿವರ್ಧಕ ಪಾನೀಯ ಇದು. ಈವನ್ ನಿಮಗೆ ಕೆಮ್ಮಿಲ್ದೋ ಹೋದ್ರೂ ಇದನ್ನು ಕುಡಿಯೋದು ಒಳ್ಳೆಯದೇನೆ, ಮಕ್ಳಿಗೆ ಕೊಡೋದು ಒಳ್ಳೆಯದೇ. ಒಣಕೆಮ್ಮಿನಿಂದ ಬಳಲ್ತಾ ಇರೋರಿಗೆ ಈ ರೆಮಿಡಿನ ಖಂಡಿತ ಶೇರ್ ಮಾಡಿ. ನಮಸ್ಕಾರ.